ನೀನು ಮಾನವಳೆ ಅಲ್ಲ ಪ್ರಿಯೆ, ಸುರಭೋಗವನ್ನು ತೊರೆದು ಪರಮ ತತ್ವವನ್ನು ಹಿಡಿದೆ. ಆದರೆ ನಾನು ನಿನ್ನಂತಹ ಸತೆಯನ್ನು ಪಡೆದ ನಾನು ಪರಮ ಪಾಪಿ. ಸದಾ ಸಗಿರಿಂದ ಗಾಳಿಯನ್ನು ಬೀಸಿಸಿಕೊಳ್ಳುತ್ತಾ ಸುಂದರ ಕಲ್ಪದ ಮೇಲೆ ನಿದ್ರಿಸಬೇಕಾಯಿತು ಈ ನಿನ್ನನ್ನು. ಈ ಕಾಡಿನಲ್ಲಿ ಕಲ್ಲು ಮುಳ್ಳುಗಳೇ ಗತಿಯಾದವೆ ಸತ್ಯ. ನೀನೆಂತಹ ಕಾರ್ಯವನ್ನು ಮಾಡಿಬಿಟ್ಟೆ ಪ್ರಿಯೆ. ಚಿಂತಿಸಬೇಡಿ ಸ್ವಾಮಿ, ಚಿಂತಿಸಬೇಡಿ. ಪರಮಾತ್ಮನ ದಯೆಯೊಂದಿದ್ದರೆ ಎಲ್ಲಿ ಬೇಕಾದರೂ ನಾವು ಜೀವಿಸಬಹುದು ಸ್ವಾಮಿ. ನಡೆ ಸ್ವಾಮಿ. ಪ್ರಿಯೆ, ವೇಣುಗೋಪಾಲನನ್ನು ಧ್ಯಾನಿಸಿದರೆ ನಮ್ಮ ಕಷ್ಟಗಳು ನಿವಾರಣೆ ಆಗಬಹುದಲ್ಲವೇ? ಹೌದು ಪ್ರಿಯೆ. ಶೌರ್ಯ
ಮಂತ್ರಿ ಸೈನ್ಯಾಧಿಪತಿ ನರಾಧಿಪನ ವಿರೋಧಿಗಳು ಕರೆಯುವ ಬರೆಯದು ಮತ್ತು ಸೋತ ಬ್ರಹ್ಮ ಕ್ಷೇತ್ರಿಯ ವೈಶ್ಯ ಸೋತರೋ ಬ್ರಹ್ಮ ಕ್ಷೇತ್ರಿಯ ವೈಶ್ಯ ಸೋತರು ಕಾರ್ಯವಾದ ಕಮ ಹಿಮಾಚರೆ ಕಾರ್ಯವಾದಗಳು ಕಮತಿ ಮಾಡ್ತಾರೆ ನರಹರಿಯನ್ನು ಜಪಿಸುತ್ತ ಸಿಕ್ಕಿಬ್ಬರೆ ಹೇಳಿರಿ ನರಹರಿಯನ್ನು ಜಪಿಸುತ್ತ ಸಿಕ್ಕಿದ್ದರೆ ಹೇಳಿ ಒಟ್ಟು ಸಿವರ ನರಾಧಿಪನ ವಿರೋಧಿಗಳ ಕರೆಯುವ ಬರೆಯದು ಒಟ್ಟು ಸಿವ ಕಾಲ ಕಾಲಕ್ಕೆ ಮಳೆಯು ಬೀಳುತ್ತೆ ಕಾಲ ಕಾಲಕ್ಕೆ ಮಳೆಯು ಬೀಳುತ್ತೆ ತಲೆಗಾಯಿ ಪಾಲಿಸಿ ಸೌಖ್ಯದಿಂದಲೇ ಕಾಲ ಕಾಲಕ್ಕೆ ಮಳೆಯು ಬೀಳುತ್ತೆ ಬೆಳೆಗಾಯಿ ಪಾಲಿಸಿ ಸೌಖ್ಯದಿಂದ ನರಹರಿಯನ್ನು ಪತಿಸುತ್ತ ಸಿಕ್ಕಿ ಬರೆ ಹೇಳಿರಿ ನರಹರಿಯನ್ನು ಪತಿಸುತ್ತ ಸಿಕ್ಕಿ ಬರೆ ಹೇಳಿ ಪತಿಸು ಸಚಿವರ ಈ ನರಾಧಿಪನ ವಿರೋಧಿಗಳು ತೆರೆಯುವ ಬರೆಯದು ಪತಿಸು ಸಚಿವರ ಮಂತ್ರಿ ನಮ್ಮ ರಾಜ್ಯದ ರಾಜ್ಯಭಾರವು ಯಾವಾಗಿರುತ್ತೆ ತಿಳಿಸುವಂತ ನಾವು ಅಪ್ಪಡೇ ಮಹಾಪ್ರಭು ಬೇರೆ ರಾಜಭಾರ ವಿವರವಾತಾಂಡೇ ಬೇರೆ ರಾಜಭಾರ ಮಹಾಪ್ರಭು ಭಲೇ ಭಲೇ ಮಂತ್ರಿ ಮಹಾಪ್ರಭು ಮಂತ್ರಿ ಕಾಲ ಕಾಲಕ್ಕೆ ಮಳೆಯು ಬೀಳುತ್ತೆ ಮಹಾಪ್ರಭು ಭಲೇ ಭಲೇ ಕಾಲ ಕಾಲ ಮಹಾಪ್ರಭು ಮಂತ್ರಿ ಕಾಲ ಕಾಲಕ್ಕೆ ಮಳೆಯು ಬೀಳುತ್ತೆ ಮಹಾಪ್ರಭು ಕಾಲ ಕಾಲಕ್ಕೆ ಮಳೆಯು ಬೀಳುತ್ತೆ ಅರ
ಮಹಾಪ್ರಭು ಮಂತ್ರಿ, ನಮ್ಮ ರಾಜ್ಯದಲ್ಲಿ ಸಕಾಲಕ್ಕೆ ಸರಿಯಾಗಿ ಮಳೆ ಬೆಳೆಗಳಾಗಿ ಜನರೆಲ್ಲ ಸೌಖ್ಯದಿಂದಿರುವರು ಮುಂದೇನಪ್ಪಣೆ ಮಹಾಪ್ರಭು. ಭಲೇ ಭಲೇ ಮಂತ್ರಿ, ನಿನ್ನಂತ ಮಂತ್ರಿಯನ್ನು ಆಸ್ವಾದಿಸಿರುವಾಗ ನನಗೆ ಯಾವ ಅಪಾಯ ಸಂಬಂಧ ಈ ಪೀಠವನ್ನು ಅಲಂಕರಿಸು. ಅಪ್ಪಣೆ ಮಹಾಪ್ರಭು. ಸೈನ್ಯಾಧ್ಯಕ್ಷರೇ, ಮಹಾಪ್ರಭು ಇವರ ಪೇಳು ಬರದಿ ಸೈನ್ಯಾಧಿಪದೆ ಚತುರತೆಯಿಂದಲೇ ಇವರ ಪೇಳು ಬರದಿ ಇವರ ಪೇಳು ಬರದಿ ಸೈನ್ಯಾಧಿಪದೆ ಚತುರತೆಯಿಂದಲೇ ಇವರ ಪೇಳು ಬರದಿ ವೀರ ಧೀರರಂಜರಿಸಿದ ನನ್ನಯ ವೀರರಂಜನಿಸಿದ ನನ್ನ ಕಥೆಗಳು ಸುಖದಲ್ಲಿ ಬಾಳುವರೆ ಕಥೆಗಳು ಸುಖದಲ್ಲಿ ಬಾಳುವರೆ ಶತ್ರುಗಳೆಲ್ಲರೂ ತಪ್ಪ ಸೌನಿಕಯ ಶತ್ರುಗಳೆಲ್ಲರೂ ತಪ್ಪ ಕಾಣಿಕೆಯ ತಂಗೊಪ್ಪಿಸುತ್ತಿರುವರೆ ಪರದಲ್ಲಿ ಪೇಳು ಇವರ ಪೇಳು ಬರದಿ ಸೈನ್ಯಾಧಿಪನೆ ಚತುರತೆಯಿಂದ ಇವರ ಪೇಳು ಬರದಿ ಸೈನ್ಯಾಧಿಕರೇ ನಮ್ಮ ಸೈನ್ಯದ ವಿವರವನ್ನು ತಿಳಿಸುವಂತನಾಗೋ. ಅಪ್ಪಣೆ. ಹೂವರನೆ ಲಾಲಿಸೈ ಹೇಳುವಿಗ ಹೂವರನೆ ಲಾಲಿಸೈ ಮಹಾಪ್ರಭು ಹೂವರನೆ ಲಾಲಿಸೈ ಹೇಳುವನು ಹೂವರನೆ ಲಾಲಿಸೈ ಮಹಾಪ್ರಭು ಹಲೈ ಸಂಜರಿಸಿದರೆ ಚತುರ ಜನಿಸಿದ ಕಪಾಲಿಕೆಗಳ ಮಹಾಪ್ರಭು ಚತುರ ಜನಿಸಿದ ಕಪಾಲಿಕೆಗಳ ಅಪ್ಪಾದ ಪಡೆಯುವೆ ಮಹಾಪ್ರಭು ಹಲೈ ಹಲೈ ಅಪ್ಪಾದ ಪಡೆಯುವೆ ಲಾಲಿಸೈ ಹೇಳುವುದನ್ನು ಮೂವರನೆ ಲಾಲಿಸೈ ಮಹಾಪ್ರಭು ಚತುರ ಜರುಹಿತ ಕಪಾಲಿಕೆಗಳ ಮಹಾಪ್ರಭು ಧನ್ಯವಾದಿದ್ದೇನೆ ಚತುರ ಜರುಹಿತ ಕಪಾಲಿಕೆಗಳ ಸಂಭಾಗ ಪಡೆಯುವೆ ಸಂಭಾಗ ಪಡೆಯು ಮಹಾಪ್ರಭು ಸೈನ್ಯಾಧಿಕರೇ ನಿಮ್ಮ ಹಾರ್ವಿಕೆಯಲ್ಲಿ ಪ್ರಜೆಗಳೆಲ್ಲರೂ ಸೈನ್ಯವನ್ನು ಸಂಚರಿಸಿ ತಿಮ್ಮದಂತೆ ಬರ್ಗರಿತ್ತಿರುವರು ಮುಂದೇನ ಪಡೆ ಬಲೇ ಬಲೇ ಸೈನ್ಯಾಧಿಕರೇ ನಿನ್ನಂತ ಸೈನ್ಯಾಧಿಪತಿಯು ನನ್ನ ಆಸ್ಥಾನದೊಳಗ ಯಾವ ಅಪಾಯ ಸಂಬಂಧ ಮಂತ್ರಿ ವರ್ಯರೇ ಮಹಾಪ್ರಭು ನಮ್ಮ ಮುದ್ರೆ ಉಂಗರದ ಬರೆಯೂ ತಿಳಿಯಲಿಲ್ಲ ಮಹಾಪ್ರಭು ಮುದ್ರೆ ಉಂಗುರದ ಪರಿಯನ್ನು ದಂಗೂರದ ಮೂಲಕ ತಿಳಿಸಲ್ಪಡಿಸಿದ್ದೇನೆ ನೀವಿನ್ನು ಶಾಂತರಾಗಿರಿ ಜಯವಾಗಲಿ ಚಾರಣೆ ವರ್ತಮಾನವೇನು ಮಹಾಪ್ರಭು ಯಾರೋ ಇರುವ ದಂಪತಿಗಳು ತಮ್ಮ ದರ್ಶನಕ್ಕೆಂದು ಬಂದಿರುವರು ಅವರನ್ನು ರಾಜಮನೆಯಿಂದ ಕರೆದುಕೊಂಡು ಬನ್ನಿ ಆಗಬಹುದು ಮಹಾರಾಜನಿಗೆ ಮಂಗಳವಾಗಲಿ ಮೇಲೆ ಕೇಳಿ ನೀವು ಯಾರು ನೀವು ಇಲ್ಲಿಗೆ ಬಂದ ಸಮಾಚಾರವೇನು
ವಿದ್ವಾಂಸರಾಗಿ. ಪ್ರಭು, ನಾವು ಈ ದೇಶದ ಪ್ರಜೆಗಳು. ಈ ಮುದ್ರೆಯುಂಗರವು ಆಕಸ್ಮಿಕವಾಗಿ ನಮಗೆ ದೊರೆತಿತ್ತು. ಈ ಮುದ್ರೆಯುಂಗರವು ತಮ್ಮದೇ ಎಂದು ಡಂಗೂರದ ಮೂಲಕ ತಿಳಿಯಿತು. ಹಾಗಾಗಿ ಇದನ್ನು ತಮಗೆ ಒಪ್ಪಿಸೋಣ ಎಂದು ಬಂದೆವು. ತೆಗೆದುಕೊಳ್ಳಿ ಸ್ವಾಮಿ. ಹೌದು, ಇದು ನನ್ನ ರಾಜ್ಯ ಮುದ್ರೆ ಉಂಗುರವೇ ಸರಿ. ಸುತ್ತವರ್ಮ, ಈ ಉಂಗುರ ಕೊಟ್ಟಿದ ಪರಿವಾಗಿ ನಿನಗೇನಾದರೂ ಕೇಳು, ನಾನು ಕೊಡುವೆನು. ಮಹಾರಾಜರು, ನಾವು ಯಾವುದನ್ನೂ ಅಪೇಕ್ಷಿಸುವುದಿಲ್ಲ. ಶ್ರೀಹರಿಯ ಕೃಪೆಯೊಂದಿದ್ದರೆ ಅಷ್ಟೇ ಸಾಕು. ಅಲ್ಲ, ಬರುವ ಭಾಗ್ಯವನ್ನು ಬಿಡುವುದೇಯ್ಯ. ಮಹಾರಾಜರೇ, ನಾನು ಕೇಳಿದ್ದನ್ನು ನೀವು ನಡೆಸಿಕೊಡುವಿರಾ? ಹೌದು, ಸತ್ಯವಾಗಲೂ ನಡೆಸಿಕೊಡುವೆನು. ಸತ್ಯವಾಗಿ ಸತ್ಯವಾಗಲೂ ನಡೆಸಿಕೊಡುವೆನು. ಹಾಗಾದರೆ ನಾನೊಂದು ರಥವನ್ನು ಮಾಡಲು ಅಪೇಕ್ಷಿಸಿದ್ದೇನೆ. ಆ ರಥದಲ್ಲಿ ರಾಜ್ಯಾದ್ಯಂತಲೂ ಹಾಗೂ ಅರಮನೆಯಲ್ಲಿಯೂ ಕೂಡ ಶುಕ್ರವಾರದಂದು ದೀಪವನ್ನು ಹಚ್ಚಕೂಡದು. ಆಗಬಹುದು. ಹಾಗೆ ಆಗಲಿ ಮಹಾರಾಜರು. ನಾವಿನ್ನು ಹೊರಡೋಣ. ಮಂತ್ರಿ, ಇದರಲ್ಲಿ ಏನೋ ರಹಸ್ಯವಿರಬಹುದು. ಈ ರಾತ್ರಿ ಕಾದು ನೋಡೋಣ. ನಡೆ, ತಮ್ಮಪ್ಪಣೆ ಅಂತಾಗಲಿ. ಅಮ್ಮ, ಶ್ರೀ ತುಳಸಿ ಮಾತೆ ಶುಭಮಯ ಶುಭಮಯ ಗೋದರಿ
ಸ್ವಾಮಿ. ಪ್ರಿಯೆ ಸ್ವೀಕರಿಸಿ. ಪ್ರಿಯೆ ಸತ್ಯವತಿ. ಸ್ವಾಮಿ. ಪ್ರಿಯೆ ಪ್ರಾಣೇಶ್ವರ, ನನಗೀಗ ಸಂಪೂರ್ಣವಾಗಿ ಕಣ್ಣುಗಳು ಕಾಣುತ್ತಿವೆ. ಆಹಾ, ಪತ್ನಿಯ ದಿಸೆಯಿಂದ ಪತಿಗೆ ಸಕಲ ಸಂಪದಗಳು ಬರುವುದು ಸಹಜ, ಹೋಗುವುದು ಸಹಜ. ಆಹಾ ಪ್ರಿಯೆ, ಶ್ರೀಕೃಷ್ಣನ ಉದಾರತೆಯಿಂದಲೂ ನಿನ್ನ ಪತಿವೃದ್ಧ ಧರ್ಮದಿಂದಲೂ ನನಗೀಗ ಸಕಲ ಐಶ್ವರ್ಯವು ದೊರೆತಿತು. ಪ್ರಿಯೆ ಸತ್ಯವತಿ, ಸತ್ಯ ಸತ್ಯ ಸುಂದರ ಪ್ರಾಮಾಣಿಕತೆಯುಳ್ಳ ನೀವು ಈ ರಾಜ್ಯವನ್ನಾಳಲು ಯೋಗ್ಯರು. ಆದ್ದರಿಂದ ಈ ದೇಶಕೋಶವನ್ನು ನಿಮಗೆ ಕೊಡುವರು. ನೀವು ರಾಜ್ಯವನ್ನಾಳಿಕೊಂಡು ಸುಭದ್ರವಾಗಿರಿ. ತಮ್ಮ ಅಪ್ಪಣೆ ಅಂತಾಗಲಿ ಪ್ರಭು. ನಾವೇನು ಬರುವೆವು. ಹಾ
ಆಗಲಿ ಪ್ರಿಯ. ನಾರಾಯಣ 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 ಶ್ರೀಮನ್ನಾರಾಯಣ ಬೇಗನೆ ಬಂದು ಅಭಯವ ನೀಡೋ ನಾರಾಯಣ ನಾರಾಯಣ ಶ್ರೀಮನ್ನಾರಾಯಣ ಬೇಗನೆ ಬಂದು ಅಭಯವ ನೀಡೋ ನಾರಾಯಣ ಬೇಗನೆ ಬಂದು ಅಭಯವ ನೀಡೋ ನಾರಾಯಣ ಪರೆ ಪರೆಯಿಂದಲೆ ಜಾನಿದೆ ನಿನ್ನ ಮರಕ್ಕೆ ತಂದ ಸವನ ಹೇಳುವೆ ನೀನ ಪರೆ ಪರೆ ಇಂದಲೆ ಜಾನಿದೆ ನಿನ್ನ ಮನಕ್ಕೆ ತಂದ ಸವನ ಹೇಳುವೆ ನೀನ ದೇವ ದೇವನೆ ಪದಯೋ ಕರುಣದಿಂದಲೇ ಕಾಯೋ ಮರೆಯು ಕೇಳದೆ ನಿನಗೆ ನಾರಾಯಣ ನಾರಾಯಣ ಶ್ರೀಮನ್ನಾರಾಯಣ ಬೇಗನೆ ಬಂದು ಅಭಯವ ನೀಡೋ ನಾರಾಯಣ ಬೇಗನೆ ಬಂದು ಅಭಯವ ನೀಡೋ ನಾರಾಯಣ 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 ನನ್ನಯ ನಾಲಿಗೆ ನಿನ್ನನೆ ನೋಡುವುದು ಮನವಿದು ನನಗಾಣಿಬೋದು ನಾಲಿಗೆ ನಿನ್ನನೆ ನೋಡುವುದು ಮನವಿದು ನಿನ್ನನೆ ದಾನಿಬೋದು ದೇವ ದೇವನೆ ಬರೆಯೋ ಕರುಣದಿಂದಲೇ ಕಾಯೋ ಮರೆಯು ಕೇಳದೆ ಬಂದು ನಾರಾಯಣ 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 ಬೇಗನೆ ಬಂದು ಅಭಯವ ನೀಡೋ ನಾರಾಯಣ ಬೇಗನೆ ಬಂದು ಅಭಯವ ನೀಡೋ ನಾರಾಯಣ ನಾರಾಯಣ ನಾರಾಯಣ. ಆಹ, ಎಂತಹ ಪವಾಡವನ್ನು ರಚಿಸುತ್ತದೆ ಸತ್ಯವರ್ಮನ ಮಗಳಾದ ಸತ್ಯವತಿ ದೇವಿಯು. ದಿವ್ಯ ಪ್ರತಿಭೆಯುಳ್ಳ ಮಹಾನ್ ಪತಿರುತಿಯಾದಳು. ಇನ್ನು ಏಳೇಳು ಜನ್ಮಗಳ ಪಾಪ ಶೇಷವಿದ್ದರೂ ಕೂಡ ಕೃತವರ್ಮನು ಸತ್ಯವರ್ಮನ ಮಗಳಾದ ಸತ್ಯವತಿಯ ಕೈಯನ್ನು ಹಿಡಿದ ಕೂಡಲೇ ಎಲ್ಲವೂ ಕೂಡ ಮಾಯವಾಗಿ ಪಾವನ ಹೊಂದಿದವು. ಆ ಸತಿಪತಿಗಳಿರುವರೂ ಕೂಡ ರತಿ ಮನ್ಮಥರನ್ನು ಕೂಡ ಮೀರಿಸುವಂತೆ ಇರುವರು. ಇರಲಿ, ನಾನೀಗಲೇ ಶ್ರೀಹರಿಯನ್ನು ಕಂಡು ಈ ಪತಿರತಾ ಶಿರೋಮಣಿಯ ಇತಿಹಾಸವನ್ನ ದಿಗ್ದಿಗಂತಗಳಲ್ಲಿ ಸಾರುತ್ತೇನೆ. ನಾರಾಯಣ ನಾರಾಯಣ. ಪ್ರಭಾತದನು ಸಂಧ್ಯಾ ಸಮಯದನು ಪ್ರಭಾತದನು ಸಂಧ್ಯಾ ಸಮಯದನು ಸದಾ ಕಾಲದನು ಈ ನಾರದನ ಜನ ಸರ್ವ ಸಿದ್ಧಿಗೆ ಸರ್ವೋತ್ತಮವ ಸರ್ವ ಸಿದ್ಧಿಗೆ ಸರ್ವೋತ್ತಮವ ಶ್ರೀಹರಿ ಜನ ನಾರಾಯಣ ಜನ ಗೋವಿಂದ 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 ಹರಿ ಗೋವಿಂದ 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 ಹರಿ ಗೋವಿಂದ ಸಪ್ತಋಷಿಗಳು ಜಪಿಸುವಂತ ಸುಪ್ತ ಶ್ರೀಹರಿ ಜನ
ಗಳು ಜನಿಸುವಂತ ಸುತ್ತ ಶ್ರೀಹರಿ ಜನ ಗೀತೆಯನ್ನು ಸಾರುವಂತ ಗೋವಿಂದನ ಜನ ಸುಪ್ರಭಾತದ ಸರ್ವಸೇತಿಗೆ ಸರ್ವತಮವ ಶ್ರೀಹರಿ ಜನ ನಾರಾಯಣ ಜನ ಗೋವಿಂದ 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 ಹರಿ ಗೋವಿಂದ ಸಕಲ ಸಂಭ್ರಮ ಜನ ಸುಪ್ರಭಾತದ ಸಂಧ್ಯಾ ಸಮಯದ ಸುಪ್ರಭಾತದ ಸಂಧ್ಯಾ ಸಮಯದ ಸದಾ ಕಾಲದ ನಾರದನ ಜನ ಸರ್ವಸೇತ್ಯ ಸರ್ವತಮವ ಸರ್ವಸೇತ್ಯ ಸರ್ವತಮವ ಶ್ರೀಹರಿ ಜನ ನಾರಾಯಣ ಜನ